अब हमारा अलन तालुका में लाइसेंस जो वाइन शॉप्स है, बार एंड रेस्टोरेंट्स है, 18 है, लेकिन बिना लाइसेंस वाला 450 का ऊपर है। उतना हर गांव में 8-10 लोग पान शॉप में, होटल में, मकान में वहां पे बैठ के बिकते। वो शराब डुप्लीकेट है, ओरिजिनल है, किसको भी मालूम नहीं है। ये होने से क्या हो रहा है, लोगों को आसानी से मिल रहा है। ये नेटवर्क क्या है बोले तो, हर जो इलीगल वेंडर्स है उनका रेगुलर कस्टमर्स है। उन्होंने 7 बजे तक वो आदमी नहीं आया तो उनको मिस कॉल देते, याद दिलाते, पीने को क्यों नहीं आया, शराब लेने को क्यों नहीं आया बोल के। इतना एक ऑर्गेनाइज्ड क्राइम हो रहा है। इससे क्या हो रहा है, वर्किंग क्लास जो जगह गरीब लोग है, SC ST माइनॉरिटी खास कर ये लोग, ये आदत पे उनका ज़िंदगी ख़राब हो रहा है। कई लोगों में भाई में झगड़ा हो रहा है, मर्द और औरतों में झगड़ा हो रहा है, भाइयों में झगड़ा हो रहा है, पी के गाली दे के पूरा उन लोगों का ज़िंदगी बर्बाद हो रहा है। इससे पहले हम जब मूवमेंट करे था 270 केस करे था, एक 10-12 गांव में पूरा शराबी बंद हुआ था। लेकिन अब कोरोना होने के बाद हम भी रुका था, अब 450 से हम जब सर्वे करे 2 साल पहले 450 था, अब उससे और एक 100-150 ज़्यादा ही छुआ। अब हर मकान में 2-2 लोग पीने वाला शुरू हुआ, उनको वहाँ पे 8-10 दुकान चल रही हर छोटा गांव में, जहाँ पे 2000 पॉपुलेशन है वहाँ पे 10 दुकान है। ये इलीगल है, उसको गवर्नमेंट को टैक्स नहीं आते, रेवेन्यू नहीं आते, और ये लोग जो चीज़ भेज रहे ओरिजिनल है क्या है बोल के मालूम भी नहीं है। कंपनी का लेबल लगा के ऐसा डुप्लीकेट भेज के कई लोग मर गए। हमारा कोडलंग लोग आया, उनका गाँव में एक आदमी 2 साल पहले पी के मर गया, वो डुप्लीकेट शराब था। पंचनामा करो बोले तो पंचनामा भी नहीं करे। ऐसा बहुत सारे लोग जो पैरालिसिस है, लकवा, वो बहुत लोगों को मार रहे डुप्लीकेट शराबी पीने से। ये हम पुलिस वालों को बोले तो पुलिस वाला क्या बोलते, हम लोग ही चाहिए हर काम करना, क्या एक्साइज डिपार्टमेंट है, एक्साइज डिपार्टमेंट का फर्ज है, जिम्मेदारी है इलीगल वेंडर्स को पकड़ना, केस करना बोल के, लेकिन वो कर रहे नहीं। मैं एक्साइज हमारा ऑफिसर्स को बोल रहे वो लोगों के ऊपर केस करना, और जितना लोग वेंडर्स है इलीगल उनको सेकेंड टाइम केस हुआ तो उनको परेड करना, जैसा हमारा इसको करते ना पुलिस वाला, जैसा राउडी शीडर को परेड करते ना, ऐसा इलीगल वेंडर्स को एक दिन परेड करना, जब वो लोगों को मालूम होते बेइज्जती होते, क्योंकि बहुत बड़ा बड़ा लोग भी बड़ा बड़ा मकान में भी बैठ के शराब भेज रहे। इसलिए ये रुकना, हम उनको 10 दिन का टाइम दिया, 10 दिन में आप जितना केसेस आलन में बुक करते, वी आर वॉचिंग। आज 17 तारीख है, 27 तारीख को फिर हम आपका ऑफिस को आते, आके पूछते कितना केस हुआ, नहीं हुआ बोले तो हम फिर ऑफिस लॉकडाउन करना पड़ता, हम सत्याग्रह करना पड़ता, एजिटेशन इंटेंसिफाई करना पड़ता बोल के उनको बोल रहे। अब गवर्नमेंट शुड ऑल्सो इंटरवेन, जो डिस्ट्रिक्ट एडमिनिस्ट्रेशन है वो लोगों के भी फर्ज है, जिम्मेदारी है इलीगल वेंडर्स को कर्ब करना। ಮಾರಾದ ನಿಂತಂದ್ರ 90% ಕುಡಿಯೋದು ನಿಲ್ತದ. ವೈನ್ ಶಾಪ್ ದೂರ ದೂರ ಇರ್ತಾವ, ಅಲ್ಲಿಗೆ ಹೋಗಿ ಪ್ರತಿಯೊಬ್ಬರಿಗೆ ತರದ ಆಗಂಗಿಲ್ಲ. ಎಲ್ಲ ಹಳ್ಳಿಯಾಗ ಹತ್ತತ್ತೋ ಇಲ್ಲಿಗಲ್ ವೆಂಡರ್ಸ್ ಅರ 20-30 ಅವ. ಮತ್ತೆ ನಿಮ್ಗೆ ಒಂದು ಲೈವ್ ವಿಡಿಯೋ ಅದ ನನ್ನ ಹತ್ರ ತೋರಿಸ್ತೀನಿ. ಸಿಂಧಿನೂ ಎಲ್ಲಿ ಬಂದ್ ನೀವು ಬಂದ್ ಮಾಡಿವ ಅಂತ ಹೇಳ್ತೀರಿ, ಸಿಂಧಿನೂ ಅಳಂದಾಗ ನಡೆದು ಸಿಂಧಿನೂ ಏನ್ರಿ ಸಿಂಧಿನೂ ಅಳಂದ ನಡೆದ. ನಾವು ಪೊಲೀಸರಿಗೆ ಹೇಳಿದ್ರೆ ಪೊಲೀಸರು ಏನು ಹೇಳ್ತಾರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರ ಸಲಕ್ಕೆ ಅದರಿ, ನಾವೆಲ್ಲ ಎಲ್ಲಿ ಮಾಡಮ್ಮಿ, ನಮಗೆ ಎಲ್ಲ ಏನು ಎಲ್ಲ ನಮಗೆ ಹೇಳ್ತೀರಿ. ಒಂದು ಸ್ವಲ್ಪ ಜನ ಬಂದ್ರೂ ನಾವೇ ಪಂಚನಾಮ ಮಾಡಬೇಕು, ಆಕ್ಸಿಡೆಂಟ್ ಆದ್ರೂ ನಾವೇ ಮಾಡಬೇಕು, ಜಗಳ ಆಡಿದ್ರು ನಾವೇ ಮಾಡಬೇಕು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅದ್ರ ಸಲುವಾಗಿ ಅದ ಅವ್ರಿಗೆ ಹೇಳ್ರಿ ಅಂತ. ನಿಮ್ಮವ್ರಿಗೆ ನಾವು ಎಷ್ಟು ಸತ್ತಿ ಹೇಳಿದ್ರು ಏನು ಮಾಡಲ್ಲ, ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ ಹಿರೇ ಮಾಡ್ದಿಂಗೆ ಕಂಪ್ಲೇಂಟ್ ಬಂದ ನೋಡಪ್ಪ ಅದು ಏನದ ವಾಪಸ್ ತಕ್ಕು ಅಂತಾರೆ. ಆ ಹೋಟೆಲ್ ನಂದು ಎಲ್ಲ ಸಾಮಾನು ತೆಗೆನೆ ಇವ್ರು ಹೋಗ್ತಾರೆ ಎಕ್ಸೈಸ್ದವ್ರು, ಹೌದಲ್ಲಪ್ಪ ನಿಮ್ಮಲ್ಲಿ. ಹಿಂಗಾಗಿ ಯಾವ ಕೇಸಸ್ ಬುಕ್ ಆಗಿದ್ದಿಲ್ಲ ಏನ್ರಿ, ನಾವು 2 ವರ್ಷದಿಂದ ಇದು ಕೊರೋನಾ ಬಂದಿದ್ಕ ಸ್ಥಗಿತ ಮಾಡಿದೀವಿ ನಮ್ಮ ಹೋರಾಟ. ಈಗೇನದ ಅಳಂದಾಗ ಹೆಚ್ಚಿಗೆ ಆಗ್ಯದ, 450 ಅವಾಗಿದ್ದು ಈಗ ಮತ್ತೊಂದು ದೋಚೆ ಹೆಚ್ಚಿಗೆ ಆಗ್ಯಾವ.
ಟೀಚರ್ ಘುಸ್ನೂರ್ದಾಗ ಏನ್ ಹೇಳ್ತಾನ ಅವ್ರು ಮಾರ್ತಾರ ನೋಡ್ರಿ ಅಂದ್ರೆ ಅವ ಗವರ್ಮೆಂಟ್ ಸ್ಕೂಲ್ ಟೀಚರ್ ಅನ್ನ ನನಗೆ ಹೇಳ್ತಾನೆ ಕಿಲೋಮೀಟರ್ ಅವ್ರು ಬಹುಶಃ ಲೈಸೆನ್ಸ್ ಇದ್ದಿರ್ಬೇಕು ನೋಡ್ರಿ ಯಾಕಂದ್ರೆ ಯಾವಾಗ್ಲೂ ಶಟರ್ ತೆಗೆದು ಮಾರ್ತಾರ ಅವರು ಅಂತಿದ್ರು ಅಂದ್ರೆ ಈ ಲೆವೆಲ್ ನಾಗ ಬೆಳೆದಾರ ಅನಧಿಕೃತ ವೆಂಡರ್ಸ್ ಈ ಲೆವೆಲ್ಗೆ ಬೆಳೆದಾರ ಅದಕ್ಕೆ ಇದ್ರ ಬಗ್ಗೆ ನೀವು ಇವತ್ತು ನಾವು 17th ನಿಮಗೆ ಮನವಿ ಪತ್ರ ಕೊಡಕತ್ತೀವಿ ಏನ್ರಿ ನಾವು ನಿಮಗೆ ಒಂದು ವಾರನಾಗ ನೀವು ಏಸ್ ಕೇಸ್ ಬುಕ್ ಮಾಡ್ತೀರಿ ಹಾಳಂದಾಗ ವಿ ಆರ್ ಅವೇಟಿಂಗ್ ಫಾರ್ ದಟ್ ಏನ್ರಿ ಹಾಂ ನಿಮಗೆ ಕೊಡ್ತೀನಿ ಟು ದಿ ಜಾಯಿಂಟ್ ಕಮಿಷನರ್ ಆಫ್ ಎಕ್ಸೈಸ್ ಕಲಬುರ್ಗಿ ರಿಕ್ವೆಸ್ಟ್ ಟು ಪುಟ್ ಎ ಕಂಟ್ರೋಲ್ ಆನ್ ಇಲ್ಲೀಗಲ್ ಲಿಕರ್ ವೆಂಡರ್ಸ್ ಅಟ್ ವೇರಿಯಸ್ ವಿಲೇಜಸ್ ಇನ್ ಆಳಂದ್ ತಾಲೂಕಾ ಐ ವುಡ್ ಲೈಕ್ ಟು ಬ್ರಿಂಕ್ ಟು ಯುವರ್ ಕೈಂಡ್ ನೋಟಿಸ್ ದಟ್ ಅವರ್ ಅಸೋಸಿಯೇಷನ್ ಇಸ್ ರನ್ನಿಂಗ್ ಅ ಮೂವ್ಮೆಂಟ್ ಪದ್ಯ ಮುಕ್ತ ಆಳಂದ್ ಅಂಡ್ ಒನ್ ಆಫ್ ಅವರ್ ಡಿಸೈರ್ ಇಸ್ ಟು ಪುಟ್ ಅನ್ ಎಂಡ್ ಟು ಇಲ್ಲೀಗಲ್ ಲಿಕರ್ ವೆಂಡರ್ಸ್ ಅಟ್ ವೇರಿಯಸ್ ವಿಲೇಜಸ್ ಇಟ್ ಈಸ್ ಎ ನೋನ್ ಫ್ಯಾಕ್ಟ್ ದಟ್ ಎವ್ರಿ ವಿಲೇಜ್ ಇನ್ ಆಳಂದ್ ತಾಲೂಕಾ ಹ್ಯಾಸ್ ಅಬೌಟ್ 8 to 10 ಇಲ್ಲೀಗಲ್ ಲಿಕರ್ ವೆಂಡರ್ಸ್ ಸೆಲ್ ಇನ್ ಕಿರಾಣಾ ಶಾಪ್ಸ್ ಪಾನ್ ಶಾಪ್ಸ್ ಅಂಡ್ ಈವನ್ ಇನ್ ಹೌಸಸ್ ವಿ ಹ್ಯಾವ್ ಎ ರಿಪೋರ್ಟ್ ದಟ್ ದೇರ್ ಆರ್ ಮೋರ್ ದನ್ 450 ಇಲ್ಲೀಗಲ್ ವೈನ್ ಶಾಪ್ ಥ್ರೂ ಔಟ್ ಆಳಂದ್ ತಾಲೂಕಾ ವಿ ಹ್ಯಾವ್ ರಿಪ್ರೆಸೆಂಟೆಡ್ ಸೆವರಲ್ ಟೈಮ್ಸ್ ಟು ದ ಲೋಕಲ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ಸ್ ಟು ರೇಡ್ ದಿ ಟು ರೇಡ್ ಅಂಡ್ ರಿಜಿಸ್ಟರ್ ದಿ ಕೇಸಸ್ ಆನ್ ದೀಸ್ ಶಾಪ್ ಬಟ್ ಅನ್ಫಾರ್ಚುನೇಟ್ಲಿ ದೇ ಆರ್ ಹ್ಯಾಂಡ್ ಇನ್ ಗ್ಲೋ ವಿತ್ ದಿ ಇಲ್ಲೀಗಲ್ ವೆಂಡರ್ಸ್ ಬಿಕಾಸ್ ಆಫ್ ದಿಸ್ ದಿ ರೂರಲ್ ಎಕಾನಮಿ ಇಸ್ ಗೆಟಿಂಗ್ ರುವೆಂಡ್ ಅಂಡ್ ಕ್ರೈಮ್ ಆಕ್ಟಿವಿಟೀಸ್ ಈಸ್ ಬೀಂಗ್ ಇನ್ಕ್ರೀಸ್ ಹೆನ್ಸ್ ಇನ್ ದಿ ಇಂಟ್ರೆಸ್ಟ್ ಆಫ್ ಫೇರ್ ಜಸ್ಟಿಸ್ ಸೆಂಡ್ ಎ ಟೀಮ್ ಫ್ರಮ್ ಯುವರ್ ಆಫೀಸ್ ಟು ದಿ ವಿಲೇಜಸ್ ಆಫ್ ಆಳಂದ್ ಅಂಡ್ ರಿಜಿಸ್ಟರ್ ಪ್ರಾಪರ್ ಕೇಸಸ್ ಅಂಡ್ ಸಿ ದಟ್ ಇಲ್ಲೀಗಲ್ ಲಿಕರ್ ವೆಂಡಿಂಗ್ ಇಸ್ ಸ್ಟಾಪ್ಡ್.